ಕರೆಂಟ್ ಇಲ್ಲದೆ ಕರೆಕ್ಟ್ ಒಂದ್ ತಿಂಗಳಾಯ್ತು ಜಾಸ್ತಿ ಆಯ್ತಾ ಅಲ್ಲ ಸರಿಯಾದ ಕರೆಂಟ್ ಇಲ್ಲದೆ ಒಂದ್ ತಿಂಗಳಾಗಿತ್ತು ಅದ್ರ ಬಗ್ಗೆ ಪ್ರತಿಭಟನೆ ಮಾಡೋದಕ್ಕೆ ತಾಳಗುಪ್ಪ ಕೆಇಬಿ ಆಫೀಸ್ ಇದ್ರೆ ಬಂದಿದ್ದೀವಿ ಬೆಳಗ್ಗೆಯಿಂದ ಬಂದ್ರೆ ರೆಸ್ಪಾನ್ಸ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಆಲಳ್ಳಿಯಿಂದ ಹೊಂಟು ಒಂದೂವರೆ ತಾಸಾಗಿತ್ತು ಆಲಳ್ಳಿ ಹತ್ರ ಟ್ರಾಫಿಕ್ ಜಾಮ್ ಆಗೈತಂತೆ ಪಾಪ ಬರಕ್ ಮುಂದೆ ಅವಕಾಶ ಇಲ್ಲ ಅವ್ರಿಗೆ ಪಾಪ ಹಂಗಾಗಿ ನಾವ್ ಇಲ್ಲಿಂದ ನಡ್ಕೊಂಡು ಹೊಂಟಿವಿ ಪಾದಯಾತ್ರೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ವಿ ಅವ್ರಿಗೆ ಅಲ್ಲ ಯಾಕೆಂದ್ರೆ ಅವ್ರು ಕರ್ಕ ಬರ್ಬೇಕಲ್ಲ ಮತ್ತೆ ಬರಕ್ ದಾರಿ ಪಾದಿ ಗೊತ್ತಾಗುತ್ತೆ ಕಷ್ಟ ಹಂಗಾಗಿ ಅದ್ರ ಬಗ್ಗೆ ಅವ್ರು ಏನಾದ್ರು ಇನ್ನೊಂದ್ 10 ನಿಮಿಷ 15 ನಿಮಿಷ ಓಡ್ತೀವಿ ಬರಲಿಲ್ಲ ಅಂತ ಹೇಳಿ ಕೆಬಿ ಆಫೀಸ್ ಬೀಗ ಹಾಕೊಂಡು ಇಲ್ಲೇ ಕುತ್ಕೊಂತೀವಿ ಕೂತ್ಕೊಂಡ್ರೆ ಗೊತ್ತಾಗೋದಿಲ್ಲ ಯಾಕೆಂದ್ರೆ ಇವತ್ತು ಒಂದು ಚೀಲ ಗೊಬ್ಬರ ತಗೊಳಕ್ಕೆ 2000 ರೂಪಾಯಿ ದುಡ್ಡು ಬೇಕು 2000 ರೂಪಾಯಿ ಅಲ್ಲ ಒಂದು 4000 ರೂಪಾಯಿ ಗೊಬ್ಬರ ಹಾಕೊಂಡು ನೀರು ಬಿಡಕ್ ನೀರಿಲ್ಲ ಜೋಳಕ್ಕಾಗ್ಲಿ ಗದ್ದೆಗಾಗ್ಲಿ ತೋಟ ಒಂದು ಎಕರೆ ಗದ್ದೆ ಬೆಳೆಯಕ್ಕೆ ಒಂದು 50000 ಖರ್ಚು ಈ ಕೈ ಬಂದ ತುತ್ತು ಬಾಯಿಗೆ ಬಂದಂಗೆ ಇಲ್ಲ ಮಾಡ್ಯಾರ ಇವ್ರಿಗೆ ಅಲ್ಲಿ ಬಾಯಿ ಪಡ್ಕೊಂಡಾಕಿ ಇವ್ರಿಗೆ ಎ ಸಿ ರೂಮ್ನಾಗ ಕುತ್ಕೊಂಡಾಕಿ ಅವ್ರ ಹೆಣ್ಣು ಮಕ್ಳು ಎ ಸಿ ರೂಮ್ ಕೂರ್ತಿ ಇಲ್ಲಿದ್ರೆ ದಿವಾಳಿ ಕೊಡಂತ ಬೇಡ ಹಲೋ ಸರ್ ನೀವು ಕೊಡೋದು ದುಡ್ಡು ನಿಮ್ದೇ ತೆರಿಗೆ ನಮ್ಮ ನೀವು ನಮ್ಮ ಹತ್ರ ನಾವು ಉಳಿಸಿರೋ ತಕ್ಕಂತೆ ಅಮೌಂಟ್ ವಸೂಲಿ ಮಾಡ್ತೀವ್ರಿ ನಮಗ್ ಬೇಕಾದಂತ ಕ್ವಾಲಿಟಿ ಕರೆಂಟ್ ಹಾಕೊಡಲ್ಲ ಅದಕ್ಕೆ ವರ್ಕ್ ಆಗ್ತಿದೆ ಕೊಡಕ್ ಬರೋದು 3 ವೈರಲ್ಲಿ ಒಂದೇ ಫೀಟ್ ಅರ್ಥ ಆಯ್ತಾ ಅದು ಡಬಲ್ ಆಗ್ಬೇಕು ಡಬಲ್ ಆಗಕ್ಕೆ ನಿಮ್ಗೆ ಮತ್ತೆ ಎಲ್ಸಿ ತಗೊಂಡ್ರೆ ನಿಮ್ಗೆ ಸಮಸ್ಯೆ ಆಗತ್ತೆ ಅಂತ ಹೇಳ್ಬಿಟ್ಟು ಸದ್ಯದ ಮಟ್ಟಿಗೆ ಆ ಪರಿಸ್ಥಿತಿ ನಿಮಗೆ ಲೈನ್ ರಿಪೇರಿಂಗ್ ಎಲ್ಲ ಜನವರಿಯಿಂದ ಜೂನ್ ವರೆಗೂ ಮಾಡಕ್ ಆಗಲ್ಲ ನೀವು ಸರ್ ನಾ ಹೇಳ ನನ್ ಮತ್ತೆ ಒಂದ್ ನಿಮಿಷ ಕೇಳಿ ನೀವು ಇಲ್ಲ ಜನ ಡಿಸೆಂಬರ್ ತಿಂಗಳಿಗೆ ಬಂದು ಈ ಸರಿ ಲೈನ್ ಪ್ರಾಬ್ಲಮ್ ಐತಿ ಇಷ್ಟೇ ಮಾಡ್ಬೇಡಿ ಅಂತ ಕೊಟ್ಟಿರ ನೀವು ಸೂಚನೆ ಯಾರು ಕೊಡಲ್ಲ ಈ ಸರಿ ಲೈನ್ ಸಮಸ್ಯೆ ಇದೆ ಸೂಚನೆ ನೀವು ನೋಡಿ ಹಿಂಗ ಆಗ್ತಿತ್ತ ಈಗ ನಮಗೂ ಅದೇ ಬೇಕಾಗಿರೋದು ನೀವೆಲ್ಲ ಇದಿರಲ್ಲ ಸಾಹೇಬರು ಬರ್ತಾರೆ ಅದನ್ನ ಈಗ ಅಲ್ಲೇ ಹೋಗ್ ತಕ್ಷಣ ಮತ್ತ ಅದನ್ನ ಇನ್ನೊಂದ್ ಮತ್ ಮೂರ್ನಾಲ್ಕು ದಿವಸಕ್ಕೆ ಮತ್ತೆ ಹಾಕ್ತಾರೆ ಅಂತ ಕೆಜಿ ಕಪ್ಪ ಸೈದು ಈ ಗ್ರಾಮಗಳಿಗೆ ಕರೆಂಟ್ ಇಲ್ಲದೆ ಕರೆಕ್ಟ್ ಒಂದ್ ತಿಂಗಳಾಯ್ತು ಜಾಸ್ತಿ ಆತ ಅಲ್ಲ ಸರಿಯಾದ ಕರೆಂಟ್ ಇಲ್ಲದೆ ಒಂದ್ ತಿಂಗಳಾಗಿತ್ತು ಅದ್ರ ಬಗ್ಗೆ ಪ್ರತಿಭಟನೆ ಮಾಡೋದಕ್ಕೆ ತಾಳಗುಪ್ಪ ಕೆಇಬಿ ಆಫೀಸ್ ಇದ್ರೆ ಬಂದಿದ್ದೀವಿ ಬೆಳಗ್ಗೆಯಿಂದ ಬಂದ್ರೆ ಆಲಳ್ಳಿಯಿಂದ ಹೊಂಟು ಒಂದೂವರೆ ತಾಸಾಗೈತಿ ಆಲಳ್ಳಿ ಹತ್ರ ಟ್ರಾಫಿಕ್ ಜಾಮ್ ಆಗೈತಂತೆ ಪಾಪ ಬರಕ್ ಮುಂದೆ ಅವಕಾಶ ಇಲ್ಲ ಅವ್ರಿಗೆ ಹಂಗಾಗಿ ನಾವ್ ಇಲ್ಲಿಂದ ನಡ್ಕೊಂಡು ಹೊಂಟಿವಿ ಪಾದಯಾತ್ರೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದ್ವಿ ಅವ್ರಿಗೆ ಅಲ್ಲ ಯಾಕಂದ್ರೆ ಅವ್ರು ಕರ್ಕ ಬರ್ಬೇಕಲ್ಲ ಮತ್ತೆ ಬರಕ್ ದಾರಿ ಪಾರಿ ಗೊತ್ತಾಗದೆ ಬಿಟ್ಟು ಕಷ್ಟ ಈಗ ಹಂಗಾಗಿ ಅದ್ರ ಬಗ್ಗೆ ಅವ್ರು ಏನಾದ್ರು ಇನ್ನೊಂದ್ 10 ನಿಮಿಷ 15 ನಿಮಿಷ ನೋಡ್ತೀವಿ ಬರಲಿಲ್ಲ ಅಂತ ಹೇಳಿ ಕೆಇಬಿ ಆಫೀಸ್ ಬೀಗ ಹಾಕೊಂಡು ಇಲ್ಲೇ ಕುತ್ಕೊಂತೀವಿ ಕೂತ್ಕೊಂಡ್ರೆ ಗೊತ್ತಾಗೋದಿಲ್ಲ
ವ್ಯಾಪ್ತಿ ಐತಿ ಆ ವ್ಯಾಪ್ತಿಯಿಂದ ತುಂಬ ಮತ್ತೇನ ಕನೆಕ್ಟ್ ಕೊಟ್ಟಿರ್ ಬೇರೆ ಮಾಡಿದ್ಲ ಏನ್ ಹೊಸ ಲೈನ್ ಏನಿದೆಯಲ್ಲ ಅವರಿಗೆ ಅಂತಾನೆ ಮಾಡಿದ್ವಿ. ಈಗ ಅಲ್ಲಿ ಡಿಸೈಡ್ ಮಾಡಬೇಕು ನಿಮ್ದೇ ತರಗೆ ನೀವು ನಮ್ಮ ಹತ್ರ ನಾವು ಉಳಿಸಿರೋದ್ ತಕ್ಕಂತೆ ಅಮೌಂಟ್ ವಸೂಲಿ ಮಾಡ್ತೀವ್ರಿ. ನಮಗ್ ಬೇಕಾದಂತ ಕ್ವಾಲಿಟಿ ಕರೆಂಟ್ ಯಾಕೆ ಕೊಡಲ್ಲ? ನಿಮ್ಗೆ ಕೊಡಕ್ ಬರೋದು ಮೂರು ವೈರಲ್ಲಿ ಒಂದೇ ಫೀಡ್ ಅರ್ಥಾಯ್ತಾ, ಅದು ಡಬಲ್ ಆಗ್ಬೇಕು. ಡಬಲ್ ಆಗಕ್ಕೆ ನಿಮ್ಗೆ ಮತ್ ಎಲ್ಸಿ ತಗೊಂಡ್ರೆ ನಿಮ್ಗೆ ಸಮಸ್ಯೆ ಆಗತ್ತೆ ಅಂತ ಹೇಳ್ಬಿಟ್ಟು ಈಗ ಸದ್ಯದ ಮಟ್ಟಿಗೆ ಆ ಪರಿಸ್ಥಿತಿ. ನೀವು ಇಲ್ಲ ಜನ ಡಿಸೆಂಬರ್ ತಿಂಗಳಿಗೆ ಬಂದು ಈ ಸರಿ ಲೈನ್ ಪ್ರಾಬ್ಲಮ್ ಐತಿ ಇಷ್ಟೇ ಸೂಚನೆ ಯಾರು ಕೊಡಲ್ಲ. ಈ ಸರಿ ಲೈನ್ ಸಮಸ್ಯೆ ಇದೆ.